वटुवेलुपुरा श्री क्षेत्र माणिकोळलु श्री लक्ष्मी चन्नकेशव देवस्थान श्री मन्महा रथोत्सव एप्रिल 18 रंदु हलसनाडु जगदीशय्य नेतृत्वदल्लि संपन्नगोंडितु। ಏಪ್ರಿಲ್ 18 ರಂದು ಬೆಳಿಗ್ಗೆ ಶ್ರೀ ಕ್ಷೇತ್ರದಲ್ಲಿ ಪ್ರಧಾನ ಹೋಮ, ರಥಶುದ್ಧಿ, ಮಹಾಪೂಜೆ, ಶ್ರೀಮನ್ ಮಹಾರಥೋತ್ಸವ, ಅನ್ನಪ್ರಸಾದ ವಿತರಣೆ ಸೇರಿದಂತೆ ಮತ್ತಿತರ ಕಾರ್ಯಕ್ರಮಗಳು ನೆರವೇರಲ್ಪಟ್ಟವು. ಈ ಎಲ್ಲ ಕಾರ್ಯಕ್ರಮದಲ್ಲಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಎಚ್ ಜಗದೀಶಯ್ಯ ಹಲ್ಸನಾಡು, ಸದಸ್ಯರಾದ ಕೃಷ್ಣ ಪೂಜಾರಿ, ವಿಶ್ವನಾಥ ಗಾಣಿಗ, ಲಕ್ಷ್ಮೀನಾರಾಯಣ ಹೆಬ್ಬಾರ್ ಹಕ್ಲಾಡಿ, ಚಂದ್ರಹಾಸ ಹೊಳ್ಮಗೆ, ಸುಧಾಕರ ಕೋಳೂರು ಕ್ರಾಸ್, ಹೇಮಾವತಿ ಆಚಾರ್ಯ, ಶುಭಮತಿ ದೇವಾಡಿಗ ಮಾಣಿಕೊಳ್ಳಲು, ಅರ್ಚಕರಾದ ಗುರುರಾಜ್ ಉಡುಪ, ಚಂದ್ರಶೇಖರ್ ಉಪಾಧ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು, ಸದಸ್ಯರಾದ ಸತೀಶ್ ಶೆಟ್ಟಿ ಯಳೂರು ಮತ್ತು ನಿವೃತ್ತ ಶಿಕ್ಷಕರಾದ ಸಂಜೀವ ಬಿಲ್ಲವ ಹಾಗೂ ಮಾಜಿ ಮುಕ್ತೇಸರಾದ ಬಿ ಗಣಪಯ್ಯ ಶೆಟ್ಟಿಯವರು ಮಾಧ್ಯಮದೊಂದಿಗೆ ಮಾತುಗಳನ್ನಾಡಿದರು. ಪುರಾಣ ಪ್ರಸಿದ್ಧವಾಗಿರುವಂಥ ನಮ್ಮ ಶ್ರೀ ಲಕ್ಷ್ಮೀ ಚನ್ನಕೇಶವ ದೇವಸ್ಥಾನ ಇವತ್ತು ಮನ್ಮಹ ರಥೋತ್ಸವವನ್ನು ನಮ್ಮ ಈ ವರ್ಷದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. 16 ಮಾಗಣೆಯನ್ನು ಹೊಂದಿರುವಂಥ ಈ ಮಾಣಿಕೋಲು ಚನ್ನಕೇಶವ ದೇವಸ್ಥಾನಕ್ಕೆ ಭಾಳಷ್ಟು ಇತಿಹಾಸ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಒಂದು ಭಕ್ತಾಭಿಮಾನಿಗಳ ಸಂಖ್ಯೆ ಕೊರತೆ ಇರೋದ್ರಿಂದ ಭಾಳ ಸಮಸ್ಯೆಯನ್ನು ಅನುಭವಿಸ್ತಿರೋದ್ರಿಂದ ಈ ವರ್ಷ ಭಾಳ ವಿಜೃಂಭಣೆಯಾಗಿ ನಾವು ಎಲ್ಲ ಭಕ್ತಾಭಿಮಾನಿಗಳನ್ನು ಒಟ್ಟುಗೂಡಿಸಿಕೊಂಡು ಇತಿಹಾಸ ಹೊಂದಿರುವಂಥ ಈ ದೇವಸ್ಥಾನಕ್ಕೆ ಅದೆಷ್ಟೋ ಕುಟುಂಬದ ಕಾಯಕವಿದೆ ಅವ್ರನ್ನೆಲ್ಲ ಒಟ್ಟುಗೂಡಿಸಿಕೊಂಡು ಭಾಳ ವಿಶೇಷವಾಗಿ ವಿಜೃಂಭಣೆಯಿಂದ ಈ ವರ್ಷ ರಥೋತ್ಸವವನ್ನು ಮಾಡಿದ್ದೇವೆ. ಸುಮಾರು 2000 ಜನರಿಗೆ ಅನ್ನದಾನದ ವ್ಯವಸ್ಥೆಯನ್ನು ಇವತ್ತು ನಾವು ಇಲ್ಲಿ ಕಲ್ಪಿಸಿದ್ದೇವೆ. ನಾಳೆ ಸಹ ನಮ್ಮ ದೇವಸ್ಥಾನದಲ್ಲಿ ಓಕುಳಿ ರಾತ್ರಿ 12 ಗಂಟೆ ಸರಿಯಾಗಿ ಓಕುಳಿ ನಡೀಲಿಕ್ಕಿದೆ. ಹಾಗೆ ಹಲವಾರು ಧಾರ್ಮಿಕ ವಿಧಿವಿಧಾನಗಳು ನಮ್ಮ ಈ ದೇವಸ್ಥಾನದಲ್ಲಿ ನಡೀಲಿಕ್ಕಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಂಥ ಎಲ್ಲ ನಮ್ಮ ಈ ಒಂದು ಭಾಗದ 16 ಮಾಗಣಿಯ ಭಕ್ತಾದಿಗಳನ್ನ ಈ ಸಂದರ್ಭದಲ್ಲಿ ನಾವು ಆಡಳಿತ ಮಂಡಳಿ ಪರವಾಗಿ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಿಕೊಳ್ತೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಹಲವಷ್ಟು ದಾನಿಗಳು ಈ ಸಂದರ್ಭದಲ್ಲಿ ಉತ್ಸವ ಕಾಲದಲ್ಲಿ ನೀಡಿದ್ದಾರೆ. ಅವರೆಲ್ಲರಿಗೂ ಶ್ರೀದೇವರು ಆಯುರಾರೋಗ್ಯ ಐಶ್ವರ್ಯ ಸಕಲ ಸಂಪತ್ತನ್ನು ನಮ್ಮ ಶ್ರೀ ಆರಾಧ್ಯದ ಇರುವಂಥ ಶ್ರೀ ಲಕ್ಷ್ಮೀ ಚನ್ನಕೇಶನ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇನ್ನಷ್ಟು ಅಭಿವೃದ್ಧಿಯ ಚಿಂತನೆಯನ್ನು ನಮ್ಮ ಆಡಳಿತ ಮಂಡಳಿ ಆಲೋಚಿಸಿಕೊಂಡಿದ್ದೇವೆ. ಅದಕ್ಕೆಲ್ಲದಕ್ಕೂ ದಾನಿಗಳು ಸಹಕರಿಸಬೇಕು. ಈ ಪುರಾಣ ಪ್ರಸಿದ್ಧವಾದ ಈ ಒಂದು ಲಕ್ಷ್ಮೀ ಚನ್ನಕೇಶ ದೇವಸ್ಥಾನ ಇನ್ನಷ್ಟು ಪ್ರಸಿದ್ಧಿ ಹೊಂದಬೇಕು. ಆ ನಿಟ್ಟಿನಲ್ಲಿ ಈ 16 ಮಾಗಣೆಯ ಎಲ್ಲ ಭಕ್ತಾದಿಗಳಿಗೆ ಗ್ರಾಮಸ್ಥರಿಗೆ ಶ್ರೇಯರ ಅಭಿವೃದ್ಧಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದಾರೆ. ಚನ್ನಕೇಶವ ದೇವಸ್ಥಾನ ಒಂದು ಪುರಾತನ ದೇವಸ್ಥಾನವಾಗಿದ್ದು ಈ ಭಾಗದ ಪ್ರತಿಷ್ಠಿತ ಮನೆತನ ಹಲ್ಸನಾಡ್ ಮನೆತನದ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಒಳಪಟ್ಟಂಥ ದೇವಸ್ಥಾನ. ಕಾಲಘಟ್ಟದಲ್ಲಿ ಈ ದೇವಸ್ಥಾನದ ಜೀರ್ಣಗೊಂಡು ಇತ್ತೀಚಿನ ದಿನಗಳಲ್ಲಿ ಭಕ್ತರ ಸಕ್ರಿಯ ಸಹಕಾರದಿಂದ ಇದು ಜೀರ್ಣೋದ್ಧಾರಗೊಂಡು 16 ಮಾಗಣಿಯ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಧನು ಮನ ಧನ ಸಹಾಯವನ್ನು ನೀಡುವುದರ ಮೂಲಕ ಈ ಕ್ಷೇತ್ರಕ್ಕೆ ಆಗಮಿಸಿ ದೇವರ ಅಭಯದ ಆಶೀರ್ವಾದವನ್ನು ಯಾಚಿಸ್ತಾ ಪ್ರಾರ್ಥನೆಯನ್ನು ಸಲ್ಲಿಸಿಕೊಳ್ತಾ ಈ ದೇವಸ್ಥಾನದ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ಅನೇಕ ಭಕ್ತಜನ ಏನು ವಿಮುಖರಾಗಿದ್ದಾರೆ, ಅವರೀಗ ಎಲ್ಲರೂ ಈ ಕ್ಷೇತ್ರಕ್ಕೆ ಬರುವುದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಎಲ್ರಿಗೂ ಸನ್ನಿಧಾನದಿಂದ ಉತ್ತರೋತ್ತರ ಶ್ರೇಯಸ್ಸಾಗಲಿ, ಅಭಿವೃದ್ಧಿಯಾಗಲಿ, ಅವರದ ಆಶಯಗಳು ಈಡೇರಲಿ ಅಂತ ನಾವು ಈ ಗ್ರಾಮಸ್ಥನಾಗಿ ಈ ದೇವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ನಾನು ಗಣಪತಿ ಶೆಟ್ಟಿ ಬಾಳೆಮನೆ. ಈ ದೇವಸ್ಥಾನ, ಈ ಲಕ್ಷ್ಮೀ ಚನ್ನಕೇಶ ದೇವಸ್ಥಾನವು ಸಾಧಾರಣ 11ನೇ ಶತಮಾನದಲ್ಲಿ ಸ್ಥಾಪನೆಗೊಂಡಿದ್ದಂಥ ಹಿಂದೆ ಒಬ್ಬರು ಶಿಲ್ಪಿಗಳು ಲಿಪಿಯನ್ನು ಓದಿ ಹೇಳಿದರು. ಅದು ಹಲಸನಾಡು ಮನೆತಂದವರು ಈ ದೇವಸ್ಥಾನವನ್ನು ನಡೆಸ್ಕೊಂಡು ಬರ್ತಾಯಿದ್ರು. ಕಾಲಕ್ರಮೇಣ ಅವರಿಗೆ ಜನಬಲ ಸ್ವಲ್ಪ ಕಡಿಮೆ ಆಯಿತು. ಪುರೋಹಿತ ವರ್ಗದವರು ಸ್ವಲ್ಪ ಕಡಿಮೆ ಕೈಕೊಟ್ಟು ಅವರು ದೇವಸ್ಥಾನ ಉತ್ಸವವನ್ನು ನಡೆಸುವಂಥ ಸ್ವಲ್ಪ ಕಡಿಮೆ ನಿಂತು ಹೋಗುವ ಪರಿಸ್ಥಿತಿ ಬಂತು. ಆವಾಗ ನಾವು ಕೊಳಕಬೇಲ್ ಸೂರಭ್ ಶೆಟ್ಟರ ಹತ್ರ ಊರವರೆಲ್ಲ ಹೋಗಿ ಮೊರೆ ಕೊಟ್ಟಾಗ ನೀವು ಮುಕ್ತೇಶ್ವರ ಆಗಬೇಕಂತ ಹೇಳಿದಾಗ ಅವರು ಒಪ್ಪಿ 75ನೇ ಇಸ್ವಿಯಲ್ಲಿ ಈ ದೇವಸ್ಥಾನದ ಹೊಸ ಕಮಿಟಿಯನ್ನು ರಚನೆ ಮಾಡಿ ಅದರಲ್ಲಿ ಸೂರಭ್ ಶೆಟ್ಟರು, ನಾನು, ರಾಮಪ್ಪ ಹೆಬ್ಬಾರು, ಕುಕ್ಕಡ ತೇಜಪ್ ಶೆಟ್ಟರು, ಬೈಲೂರು ಶಂಕರ್ ಶೆಟ್ಟರು, ರಾಮ ಹರಿಜನ ಮತ್ತು ರಾಮ ಎಸ್ ಸಿ ಅವರು ಮತ್ತು ಬೇರೆ ಒಂದು ಲೇಡಿ ಎಲ್ಲ ಒಟ್ಟಾಗಿ 9 ಜನ ಸೇರಿ ಕಮಿಟಿ ಮಾಡಿ
ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಕೈಗೊಂಡರು. ಅಲ್ಲಿಂದ ಹಿಂತಿರುಗಿ ನೋಡಲಿಲ್ಲ. ಈ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ನಾವು ತುಂಬ ಕಷ್ಟಪಟ್ಟು ಊರೂರು ತಿರುಗಿ ಈ ಉತ್ಸವಕ್ಕೆ ಬೇಕಾಗುವ ಹಣ ಕಲೆಕ್ಷನ್ ಮಾಡಿ ದೇವಸ್ಥಾನ ಅಭಿವೃದ್ಧಿಪಡಿಸ್ತಾ ಇತ್ತು. ಹಾಗೆ 92ರಲ್ಲಿ ಸೂರಭ್ ಶೆಟ್ಟರು ತೀರ್ಕೊಂಡ್ರು. ಆ ನಂತರ ಪುನಃ ಮುಕ್ತೇಶ್ವರ ಯಾರು ಇಲ್ಲದೆ ನಿಲ್ಲುವ ಪರಿಸ್ಥಿತಿ ಬಂದಾಗ ಯಾರು ಇಲ್ಲದಾಗ ನನ್ನನ್ನು ಒತ್ತಾಯ ಮಾಡಿ ಕೂರಿಸಿದ್ರಲ್ಲ. ನಾನು 92ರಿಂದ 96ರವರೆಗೆ ಈ ದೇವಸ್ಥಾನದ ಧರ್ಮದರ್ಶಿಯಾಗಿ ವ್ಯವಸ್ಥಾಪನ ಸಮಿತಿಯ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದೆ. ಆದರೆ ಈ ದೇವಸ್ಥಾನ ನಡೆಸಲಿಕ್ಕೆ ಭಾಳ ಕಷ್ಟ ಉಂಟು. ಇದಕ್ಕೆ ತಂತ್ರಿಗಳು ಬೇಕು, ಪುರೋಹಿತ ವರ್ಗದವರು ಬೇಕು, ನಾನಾ ರೀತಿಯ ರಥೋತ್ಸವ ಅನ್ನುವಂಥದ್ದು ಭಾಳ ಕಷ್ಟದ ಕೆಲಸ. ಊರವರ ಸಹಕಾರದಿಂದ ಈ ರಥೋತ್ಸವ ನಡಿಬೇಕಿತ್ತು. ಅದಕ್ಕೆ ನಾನು 96ರಲ್ಲಿ ಕಷ್ಟ ನನಗಾಗುವುದಿಲ್ಲ ಅಂಥೇಳಿ ನಾನು ಕಮಿಟಿಯಿಂದ ಹೊರಗೆ ಬಂದೆ. ಆವಾಗ ಹಲ್ತನಾಡ ಜಗದೀಶಯ್ಯ ಅವರು ಪುನಃ ಮುಕ್ತೇಶ್ವರ ಆಗಿ ಬಂದರು. ಅವರಿಗೆ ಸ್ವಲ್ಪ ಇದೆಲ್ಲ ಓಡಾಡಿ ಮಾಡುವ ಶಕ್ತಿ ಕಷ್ಟ ಆಯಿತು. ಅದಕ್ಕೆ ನಾವೆಲ್ಲ ಅವರಿಗೆ ಕೈ ಜೋಡಿಸಿ ಇಲ್ಲಿವರೆಗೆ ನಡೆಸ್ಕೊಂಡು ಬಂದೆವು.